ನಮಸ್ಕಾರ ರೀ ಬಂಧುಗಳೇ. ಇವತ್ತು ನಾವು ಅಮೆರಿಕಾದಲ್ಲಿ ಇರುವಂಥ ಸುಂದರವಾದ ದೇವಸ್ಥಾನಗಳ ದರ್ಶನಕ್ಕೆ ಹೋಗ್ಲಿಕ್ಕತ್ತೀವ್ರಿ. ನಮ್ಮ ಕುಟುಂಬದ ಜೊತೆ ದೇವಸ್ಥಾನಕ್ಕೆ ಹೋಗುವಂಥ ಅವಕಾಶ ಸಿಕ್ಕಿದ್ದು ನಮ್ಮ ಸೌಭಾಗ್ಯ ಅಂತಲೇ ಹೇಳ್ಬೇಕು ನೋಡ್ರಿ. ಇವತ್ತು ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದೇವ್ರಿ. ಇಲ್ಲಿ ಸುತ್ತಮುತ್ತಲಿನ ವಾತಾವರಣ ಬಹಳ ಶಾಂತ, ನೆಮ್ಮದಿ ಮತ್ತು ಹಸಿರಿನಿಂದ ಕೂಡೈತ್ರಿ. ದೇವಸ್ಥಾನದ ಕಡೆಗೆ ಹೋಗೋ ಮುಂದೆ ಮನಸ್ಸಿಗೆ ಏನೋ ಒಂಥರ ದೈವಿಕ ಶಾಂತಿಯ ಅನುಭವ ಆಗ್ಲಿಕ್ಕತ್ತಿತ್ತು. ಅಮೆರಿಕಾದಲ್ಲಿದ್ದರೂ ನಮ್ಮ ಭಾರತ ದೇಶದ ಸಂಸ್ಕೃತಿ ಮತ್ತು ಭಕ್ತಿ ಇಲ್ಲಿ ಜೀವಂತವಾಗಿರೋದು ನೋಡಿದ್ರೆ ಬಹಳ ಹೆಮ್ಮೆ ಅನಿಸ್ತೈತ್ರಿ. ಇಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಮೂರ್ತಿ ಮನಮೋಹಕ ಮತ್ತು ಆಕರ್ಷಣೀಯವಾಗಿತ್ರಿ. ಸ್ವಾಮಿಯ ಜೊತೆಗೆ ಲಕ್ಷ್ಮೀದೇವಿ ಮತ್ತು ಪದ್ಮಾವತಿ ತಾಯಿಯವರ ಮೂರ್ತಿಗಳು ಇದ್ದಾವ್ರಿ. ಮತ್ತು ಇನ್ನೂ ಹಲವಾರು ದೇವರುಗಳ ವಿಗ್ರಹಗಳು ಇಲ್ಲಿದ್ದಾರೆ. ದೇವಸ್ಥಾನದ ಒಳಗೆ ಆ ಭಕ್ತಿ ಭಾವನೆ ಹೇಳಲಿಕ್ಕೆ ಶಬ್ದಗಳ ಸಾಲೋದಿಲ್ರಿ. ಇಲ್ಲಿ ಬಹಳಷ್ಟು ಭಾರತೀಯರು ಬಂದಿದ್ದು ಅವರು ತಮ್ಮ ಕುಟುಂಬದ ಜೊತೆ ಭಕ್ತಿಯಿಂದ ಪೂಜೆ ಭಜನೆ ಮಾಡ್ಲಿಕ್ಕತ್ತಿದ್ರಿ. ಅಮೇರಿಕಾದಲ್ಲಿದ್ದರೂ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಎಷ್ಟು ಚಲೋ ಉಳಿಸ್ಕೊಂಡು ಹೋಗ್ಯಾರಲ್ಲ ಅಂತ ನೋಡಿ ಬಹಳ ಹೆಮ್ಮೆ ಅನ್ನಿಸ್ತ್ರಿ. ನಂಗಂತೂ ನಮ್ಮ ಊರೊಳಗಿರುವ ಸಿದ್ಧಾರೂಢ ಮಠಕ್ಕೆ ಅಥವಾ ಯಾವುದರ ಗುಡಿಯೊಳಗೆ ಬಂದೇನೆನ್ನ ಅನಿಸ್ಲಿಕ್ಕತ್ತಿತ್ರಿ. ದೇವಸ್ಥಾನಕ್ಕೆ ಹೋಗೋದು ಬಹಳ ಮಹತ್ವ ಐತ್ರಿ. ದೇವಸ್ಥಾನದೊಳಗೆ ಹಚ್ಚುವ ದೀಪದಿಂದ ನಮಗೆ ಬೆಳಕಿನ ಶಕ್ತಿ ಸಿಗ್ತೈತ್ರಿ. ಗಂಟೆಯ ಶಬ್ದದಿಂದ ಧ್ವನಿಯ ಶಕ್ತಿ, ತೀರ್ಥದಲ್ಲಿ ಇರುವ ಕರ್ಪೂರ, ಲವಂಗ, ಯಾಲಕ್ಕಿ ಮತ್ತು ತುಳಸಿಯಿಂದ ಔಷಧೀಯ ಗುಣಗಳ ಲಾಭನೂ ಸಿಗ್ತೈತ್ರಿ. ದೇವಸ್ಥಾನದ ಗರ್ಭಗುಡಿಯ ಭಾಗ ತಾಮ್ರದಿಂದ ನಿರ್ಮಾಣವಾಗಿರೋದ್ರಿಂದ ಅಲ್ಲಿ ಚುಂಬಕ ಶಕ್ತಿ ಇರ್ತೈತೆ ಅಂತ ಹೇಳ್ತಾರ್ರಿ. ನಾವು ಭಕ್ತಿಯಿಂದ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದಾಗ ಆ ದೈವಿಕ ಶಕ್ತಿ ನಮಗೆ ಸಿಗ್ತೈತೆ ಅಂತ ಹೇಳಿ ಎಲ್ಲರೂ ಹೇಳ್ತಾರ್ರಿ. ಅದಾದ್ಮೇಲೆ ನಾವು ಹಿಂದೂ ಟೆಂಪಲ್ ಮತ್ತು ಕಲ್ಚರಲ್ ಸೆಂಟರ್ಗೂ ಭೇಟಿ ಕೊಟ್ವಿರಿ. ಅಲ್ಲಿ ಗಣಪತಿ, ಶ್ರೀರಾಮ, ಲಕ್ಷ್ಮಣ, ಸೀತೆ, ಶ್ರೀಕೃಷ್ಣ, ಮಹಾವೀರ, ಅನೇಕ ಹಲವಾರು ದೇವರುಗಳ ವಿಗ್ರಹಗಳು ಇದ್ವು. ಅಲ್ಲಿಯ ವಾತಾವರಣ ಕೂಡ ಬಹಳ ಪವಿತ್ರ ಆಗಿತ್ರಿ. ಇಲ್ಲಿ ಹಲವಾರು ಭಕ್ತರು ಸೇರಿ ಹನುಮಾನ್ ಚಾಲಿಸ ಪಠಣ ಮಾಡ್ತಾ ಇದ್ರಿ. ಆ ಭಕ್ತಿ, ಆ ಶಕ್ತಿ, ಸಕಾರಾತ್ಮಕ ವಾತಾವರಣ ನೋಡಿ ನಮ್ಮ ಮನಸ್ಸಿಗೆ ಬಹಳ ಸಂತೋಷ ಆತ್ರಿ. ಖರೇನು ಈ ದೇವರ ಸಾನ್ನಿಧ್ಯದೊಳಗ ಒಂದು ನಾವು ಕಳೆದಂಥ ಈ ದಿನ ಬಹಳ ನೆನಪೊಳಗ ಉಳಿಯುವಂಥದ್ದಾಗಿತ್ರಿ. ಇದಾದ ಮೇಲೆ ನಾವು ದೇವಸ್ಥಾನದ ಹೊರಗೆ ಬಂದು ಕುಟುಂಬದ ಜೊತೆ ಕೆಲವು ಫೋಟೋಗಳನ್ನು ತೆಗೆದುಕೊಂಡ್ವಿರಿ. ನಿಮಗೆ ಈ ಬ್ಲಾಗ್ ಚಲೋ ಅನ್ಸಿದ್ರ ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಧನ್ಯವಾದಗಳು.